ದುಡಿ ಅಂತಂದ್ರ ಈಗ ನೋಡ್ರಿ ಸ್ವಲ್ಪ ಕಳ ಚುರುಕತ್ತಿಲ್ಲ ಯಪ್ಪ ನಾನು ನಿನ್ನ ವಂಶದ ಕುಡಿ. ಹೌದಲ್ಲೇ ಅಪ್ಪ ಈ ನಿಮ್ಮವ್ವ ಈ ವಂಶದ ಕುಡಿ ಸಲುವಾಗಿ ನಿಮ್ಮವ್ವ ಒಂದು ಗಿಡಕ್ಕ ಸುತ್ತ ಹಾಕೋದೊಂದು ಉಳಿಸಿದ್ದಿಲ್ಲ. ಸುತ್ತು ಹಾಕಿ ಭೀಮನ ಅಮಾವಾಸ್ಯಾಗ ನನ್ನ ಕೈಯಾಗ ಕೊಟ್ಟು ಹರವರಂದು ಯಪ್ಪ ನಮ್ಮ ಅವನ ಜೋಡಿ ನೀ ಗೀತಿಲ್ಲ ಅಂದ್ರ ನಾನು ನಿನ್ನ ಕೈಯಾಗ ಕೊಟ್ಟು ಹೋಗಿದ್ದಿಲ್ಲ ನೋಡ. ಹೌದ್ಲಿ ಅಪ್ಪ ನಾನು ಗೀಚಿ ಬಾಳ ದೊಡ್ಡ ತಪ್ಪು ಮಾಡೀನಿ. ಯಾಕಂದ್ರ ಈಗ ನಾ ಅನುಭವಿಸಕತ್ತೀನಲ್ಲ ಆಗೈತ್ಲಿ ಅಪ್ಪ. ಯಾರ್ದ ಪುಣ್ಯದಿಂದ ಹೊಲ ಮನಿ ಮಾಡ್ಕೊಂಡು ಇದ್ದೆ ಮನೆ ಮುಳುಗಡೆ ಆದದ್ ರೊಕ್ಕ ತಗೊಂಡು ಇಸ್ಪೆಟ್ ಆಡಿದ್ದೆ ಗುಟ್ಗ ಆಡಿದ್ದೆ ಅಂತ ಮಜಾ ಮಾಡಿ ಮಗನ. ಇನ್ನೂ ಜೀವಂತ ಇರುವಾಗ ಎಲ್ಲ ನಿನ್ನ ಹೆಸರಲ್ಲಿ ಮಾಡಿದಲ್ಲ ಅದು ನಂದು ಭಾಳ ದೊಡ್ಡ ತಪ್ಪಾಗೈತ್ಲಿ ಅಪ್ಪ. ಇವತ್ತಿನಿಂದ ನಮ್ಮ ಹೊಲಕ್ಕೆ ಹೋಗಿ ದುಡಿಯಾಕ ದಾಡಿಗೈತಲ್ಲ ಮಗನ. ಹೆಂಗದ ನೋಡ್ರಿ ನನ್ನ ಮಗ ಅಂತೀನಿ ಬುಡಬುಡಿಕೆನಂತ ನನ್ನ ಪಾದಾರ ಮಳಕಿ ಇದ್ದಾಗ ಬಾಗ್ಸಿದ್ರೆ ಬಾಗತ್ತ, ಈಗ ಬಗ್ಸಕ್ ಹೋದ್ರೆ ಬಗ್ಗೋದಿಲ್ಲ. ಮತ್ತಟ್ಟು ಸೆಟದ್ರ ನಿಂದಿರ್ತ. ನಮ್ಮ ಅಪ್ಪ ಗಳಿಸಿದ ಹರಾಮಿ ದುಡ್ಡು ಹೆಂಗ್ ಬಂತು ಅಂತೀನಿ. ಯಾರ್ದಾರ ದುಡ್ಡು ಎಲ್ಲಮ್ಮನ ಜಾತ್ರೆ ಚೆತ್ತು ಕೊಟ್ಟು ದುಡಿಬೇಕು ಅಂದ್ರೊಳಗ ಮಗ್ಗಲಳಿ ಮೀಸಿ ರಾಂಬೋದ್ರ ಚೆಲುವೆ ಗುಂಗು ಒಂದ್ ಇಡತ್ತೆ ಆಕೆ ಮುಖ ನೋಡ್ಲಿಕ್ಕಂದ್ರ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತೀನಿ. ವಿಚಾರ ಮಾಡ್ಕೊಂತ ನಿಂತಿಯಲ್ಲ ಏನದು ಸುಡೋ ಬಿಸಿಲಾಗ ನಿಂದ್ರಂಗ ಮಾಡಿ ಹಿಂಗ್ಯಾಕೆ ನಿಂತಿ ಅಂತ ಕೇಳಾಕ ಹೆಂಗಾರ ಮನಸ್ಸು ಬಂತ ಅಂತೀನಿ. ಎಂದ ನೀ ನನಗೆ ಎದಿ ಅಂದಿನಿಂದ ನನ್ನ ಎದೆಗುಂಡಿಗೆ ಚೆಲಿವಿ ಅನ್ನಕತ್ತೆ. ಬೇಕಾದ್ರ ಕಿವಿ ಕೊಟ್ಟು ಕೇಳ್ಬಾ. ಹೌದಲ್ಲೋ ಡವ ಅಂತ ಹಂಗ ಬಡ್ಕೊಳಕತ್ತೈತಲ್ಲ. ಅಲ್ಲ ಮಣ್ಣಿ ನೀ ಹೋದೆಲ್ಲ ಇದ್ರಾಗ ಅವನು ನನ್ನ ಹೆಸರು ಏನನ್ನದ ಮರೆತು ಬಿಟ್ಟೆ ನಾನು. ಏನಂತಂದು ಹೇಳಲ್ಲ ಮತ್ತೆ ನಿನ್ನ ಹೆಸರು ಎಂತ ಸರ್ವಿಸ್ ಏನು ಅಂತೀನಿ. ಒಮ್ಮೆಕಿನ ಮುಖ ನೋಡ್ದಾಗ ಇವ ಜಾತಕನ ತೆಗಿಬೇಕಂತೀನಿ. ಕಮ್ಮನ ಬಾಯಿಂದ ತೆಗೆದ ನನ್ನ ಹೆಸರು ಕೇಳ್ತಾಳಲ್ಲ, ನನ್ನ ಹೆಸರು ಭೀಮೇಶ ಅಂತ. ಅಯ್ಯೋ ಆಗಾರ್ದ ಹೆಸರು ಇಟ್ಕೊಂಡನಪ್ಪ ಇವನು. ಭೀಮಾ ಓ ಭೀಮಾ. ಅಲ್ಲ ಭೀಮ್ ಅಂದ್ರ ಅವನವನು ನಾ ಏನ ಬಲಿಷ್ಠವಾದ ಬಾಡಿ ಇರ್ತಲ್ಲ ಹಂಗಿರ್ತದ ನಾ ತಿಳ್ಕೊಂಡಿ. ಈ ಭೀಮನ್ ನೋಡಿದ್ರೆ ಹಿಂಗೈತಿ. ಭೀಮ್ ಅನ್ನೋರ್ದು ಏನ್ರ ಬಾ ದೊಡ್ಡದಿರ್ತಂತ ನಾ ಮಾಡಿ ನೀನ್ ನೋಡಿದ್ರೆ ಹಿಂಗೈತಪ್ಪ. ತಿಳಿವಿ ನಾ ಬರೀ ಹಿಂಗಿದ್ದರು ನಿನ್ನ ಸಲುವ ಕೆಪಾಸಿಟಿ ಈ ಬಿಸ್ನೆಸ್ ನಲ್ಲಿ ಐತಿ. ಮತ್ತೇನ ಕೈಯಾಗ ಹೂವಿನ ಬಟ್ಟೆ ಹಿಡ್ಕೊಂಡ್ ಬಲ್ಲಾರ್ದ ಖಾಲಿ ಚೀಲ ಹಿಡ್ಕೊಂಡ್ ಬಂದಿಲ್ಲ. ಏನ್ ನೋಡ್ದ ದೋಸ್ತ ಹೊಟ್ಟೆ ಬಿಡಕ್ ಬರ್ದಿಲ್ಲ. ಯಾಕಂದ್ರ ಅವನು ಅದನ್ನಲ್ಲ ನಮ್ಮ ಮಾವ ಅವನ್ ರಂಬೀಶ್ ಕಳ್ಸುದ್ರಾಗ ನನ್ನಂತರ ಸಂತಿ ನಡೆದೈತಿ. ಹೆಂಗಾದ್ರೂ ಇದ ಡೈರೆಕ್ಟ್ ಬನ್ಯಾ ಅದಕ್ಕ ಸಂತಿ ಮಾಡ್ಕೊಂಡು ಹೋದ್ರ ತಂತ ಬಂದಿದ್ದೆ ನೋಡು. ಓಹೋ ನನ್ ನೋಡಕ್ ಬಂದಿ ಅಂದಂಗ ಅಲ್ಲೇ ತಿಳಿ ನಿಮ್ಮ ಮಿಸಿ ಮಾವು ಬಾಳ ಎದ್ರಂಗ. ಯಾಕ ನಿಮ್ಮ ಹಳ್ಳ ಸೂರ್ ಏನವ ಸೂರ್ಯನಂತ ಕೇಳ್ತಿಲ್ಲೋ ಮಾವ. ನಮ್ಮ ಅವ್ವ ಸಾಯ್ಬೇಕಾದ್ರ ಸಣ್ಣಕ್ಕಿದ್ದಾಗ ಐತಿಲ್ಲ ನಾನು ನಿನ್ನ ಮಗಳು ನೀ ಮದ್ವೆ ಆಗ್ಬೇಕಪ್ಪ ಅಂತಂದು ಕೈ ಮ್ಯಾಗ ಕೈ ಹಾಕಿಸ್ಕೊಂಡು ಸತ್ತಾಳ. ಅದಕ್ಕ ನಮ್ಮ ಮಾವ ಅಂದ್ರ ಅವನವನು ಏನಂತ ತಿಳ್ಕೊಂಡಿ ನೀನ? ಏನಂತ? ಪೈಲ್ವಾನ್ ಮೀಸಿ ಬೌದ್ಧರ ಮಾವದ ನಮ್ಮ ಮಾವ. ಯಾಕಂದ್ರ
ಇದ ತಿಂಗಳದಾಗ ಪೈಲ್ವಾನ ಯಾಕಂದ್ರೆ ಹೇಳ್ಕೊತ ನಿಂತಾರ ಅದಕ್ಕಂತಂದು ಕುಸ್ತಿ ಇಟ್ಕೊಂಡಾರ ದೋಸ್ತ ಕುಸ್ತಿ ಆಡಕ್ ಎಂತೆಂತವ್ರು ಬರ್ತಾರಂತ ತಿಳ್ಕೊಂಡಿ ನೀನ್ ಎಂತಿಂತವ್ರು ಗದ್ಲಿಕೆರಿ ಸಿದ್ಧ ಬರ್ತಾನ ನಮ್ ಬೇಲೇರಿ ಬಸವಣ್ಣ ಬರ್ತಾನ ಎಲ್ಲಟ್ಟಿ ಬಸವಣ್ಣ ಬರ್ತಾನ ಇಲ್ಲೊಬ್ಬ ಅದಾನ ಕಲ್ಲು ಅಣ್ಣ ಅವನವನ ಬಾಡಿ ನೋಡಿದೆ ಅಂದ್ರಿ ನೀ ಅಪ್ಪ ಗಡಗಡೆ ಹೆದರಲ್ಲೇ ಮಕ್ಕೊಂಡ್ಬಿಡ್ತಿ ಎಷ್ಟು ಮಂದಿ ಬರಾಕತ್ತಾರ ಯಾಕಂದ್ರ ಅವ್ರ ಬಾಡಿ ನೋಡ್ಬಿಟ್ರಂದ್ರ ಅವನವನ ಮುಗದ್ ಹೋತ ನೀನಂತ್ರ ಹೆದರೆಲ್ಲ ತಂದ ಇಡ್ತಿ ಅವ್ರ ಬಾಡಿ ನೋಡಿ ಅವ್ರ ಜೊತೆ ಕುಸ್ತಿ ಆಡಿ ಎಷ್ಟು ಬಂದು ನಮ್ಮ ಮಾವನ ಮದುವೆ ಹಾಕಿನಂತ ಹೇಳ ನೋಡು ಎರಡೂ ಕುಸ್ತಿ ಹೋದಾಗ ನಿಮ್ಮ ಮಾವ ಮದುವೆ ಆಗ್ಬೇಕಂದಾನಿಲ್ಲ ಚಲ್ವಿ ನೀ ಏನ್ ಹೆದರಕ್ ಹೋಗ್ಬಿಡ ಆ ಕುಸ್ತಿ ಪಲ್ಯ ಹೇಳಿ ಒಂದ್ ವರ್ಷದೊಳಗ ಮುಂದಕ್ಕೆ ಹಾಕಿ ನಮ್ಮ ಹೊಲದ ಮುಳುಗಾಡ್ರಾಕ್ ಬರ್ತಾವ ನಾವಿಬ್ರು ಮದುವೆಯಾಗಿ ನಿಮ್ಮ ಮಾವನ ಕೈಯ ಬಾಳೆಹಣ್ಣು ಕೊಟ್ಟು ಹೋಗ್ಬಿಡೋಣ ಬಾಳೆನ ಯಾಕೋ ಗುಂಡನ ಎರಡು ಸೇಬು ಹಣ್ಣದಲ್ಲ ಅವನ ಕೊಟ್ರಾತ್ ಸೇಬು ಹಣ್ಣು ಕೊಡಕ್ ಬರುದಿಲ್ಲ ಯಾಕ ಕುಸ್ತಿ ಕಣದಾಗ ಬಿದ್ರೇನ ಗೆದ್ರೇನ ಬಾಳೆಹಣ್ಣ ಕೊಡ್ತಾರ ಈ ತೀರ್ಸ ಮುರಜೆಲ್ಲ ಇನ್ನು ಮೇಲೆ ನಡೆಯೋದು ನಿಮ್ಮ ಮಾವಗ ನನಗ ನಿಮ್ಮ ಮಾವಗ ಮಣ್ಣು ಮುಟ್ಟಿಸಿ ನಿಮ್ಮ ಮಾವನ ಕೈಯ ಬಾಳೆಹಣ್ಣು ಕೊಟ್ಟು ನಾವಿಬ್ರು ಮದುವೆಯಾಗಿ ಸಿಟಿಗೆ ಹೋಗ್ಬಿಡೋಣ ಆಯ್ತು ಭೀಮು ಅಲ್ಲ ನೋಡು ನಾ ಬಂದ್ ಎಷ್ಟೊತ್ತಾತು ನಮ್ಮ ಮಾವ ನನ್ನ ದಾರಿನ ಕೈತಿರ್ತಾರ ನಾ ಇನ್ ಹೋಗ್ ಬರ್ಲೇ ಮತ್ತ ಹೋಗಿ ಮತ್ತೆ